ಕಳೆದ 50 ವರ್ಷಗಳಿಂದ ನಮ್ಮ ಸಂಸಾರ ಕಾಂಗ್ರೆಸ್ ಪಕ್ಷದ ಜೊತೆಗಿತ್ತು. ಇದು ಒಂದು ಸತ್ವ ಪರೀಕ್ಷೆಯ ಕಾಲ. ನಿರಾಶಾವಾದಿ ಅಲ್ಲ ನಾನು. ಖಂಡಿತವಾಗಿ ಕಾಂಗ್ರೆಸ್ ಪಕ್ಷದ ವಿಷಯದಲ್ಲಿ ಯಾವುದೇ ಗೊಂದಲ ಇಲ್ಲ. ಖಂಡಿತವಾಗಿಯೂ ದೇಶ ಸುಭಿಕ್ಷವಾಗಿ ನಡೆಯುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ನನಗೂ ಸಹ ಕಳೆದ ಚುನಾವಣೆಯಲ್ಲಿ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಓಡಾಡಿದ ಅನುಭವ ಇದೆ. ಅವಕಾಶ ಸಿಕ್ಕಿದರೆ ಖಂಡಿತವಾಗಿ ನಾನು ಒಂದು ದೊಡ್ಡ ಅಂತರದಿಂದ ಗೆಲುವನ್ನು ಸಾಧಿಸಿ ಮಂಡ್ಯ ನಗರಕ್ಕೆ ಒಬ್ಬ ಕಾಂಗ್ರೆಸ್ ಶಾಸಕನ ತರದಲ್ಲಿ ಪ್ರಾಮಾಣಿಕವಾಗಿ ನನ್ನ ಪ್ರಯತ್ನವನ್ನು ಮಾಡ್ತೇನೆ. ಇಡೀ ದೇಶದಲ್ಲಿ ಆಗಬೇಕಾಗಿರುವಂಥ ಬಹುದೊಡ್ಡ ಆಂದೋಲನ. ನಾನೇ ನಿಮ್ಮನ್ನು ಒಂದು ಪ್ರಶ್ನೆ ಕೇಳಬೇಕು, ಯಾವತ್ತು ಈ ರೈತರ ಸಮಸ್ಯೆಗಳಿಗೆ ಇನ್ನೂ ಹೋರಾಟನೇ ಮಾಡ್ತಾ ಇರಬೇಕು ಅಂತಂದರೆ ಏನು? ನಾವು ಜನಪ್ರತಿನಿಧಿಗಳಾಗಿ ನಮ್ಮ ಸರ್ಕಾರಗಳು ಏನು ಮಾಡಿದೆ ಜನರಿಗೆ? ಮೊದಲಿಗೆ ಮಂಡ್ಯ ಜಿಲ್ಲೆಯ ಕಿರಿಯರ ಗ್ರಾಮದ ಕೆಂಪಮ್ಮ ಕೆಂಪೇಗೌಡ ಕಿರಿಯ ಪುತ್ರರು ಪ್ರತಿಷ್ಠಿತ PIT ಸಿವಿಲ್ ಇಂಜಿನಿಯರಿಂಗ್ ಪದವಿ ಪಡೆದು ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ದೇಶದ ಮೊದಲ ಸೌಕರ್ಯ ಅಭಿವೃದ್ಧಿಯಲ್ಲಿ ಇವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಶ್ರೀರಂಗಪಟ್ಟಣದ ಮಿನಿ ವಿಧಾನಸೌಧ, ಜಿಲ್ಲೆಯ DC ಕಚೇರಿ, ಆರೋಗ್ಯ ಕೇಂದ್ರ, ಈ ರೀತಿಯ ಮೊದಲಾದ ಉದಾಹರಣೆಗಳಿದ್ದಾವೆ. ವಿವಿಧ ತಂತ್ರಜ್ಞಾನ ಮತ್ತು ವಿವಿಧ ರೀತಿಯ ಕ್ಷೇತ್ರದ ಅಭಿವೃದ್ಧಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡಲು ಕನಸು ಹೊಂದಿರುವ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮಾನ್ಯರು ಕಾಂಗ್ರೆಸ್ನ ಮುಖಂಡರಾದಂತಹ KK ರಾಧಾಕೃಷ್ಣ ಅವರಿಗೆ ನಮ್ಮ ಈ ಒಂದು ವಿಶೇಷ ರಾಜಕೀಯ ವಿಶ್ಲೇಷಣಾ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಮಸ್ಕಾರ ಸರ್. ನಮಸ್ಕಾರ. ಆಕಾಂಕ್ಷಿಗಳಾಗಿ ಈಗ ಸ್ಪರ್ಧೆಯನ್ನು ಮಾಡೋದಕ್ಕೆ ಸ್ವಲ್ಪ ಆತುರರಾಗಿದ್ದೀರಿ. ಮೊದಲಿಗೆ ಮಂಡ್ಯ ಕ್ಷೇತ್ರದಲ್ಲಿ ನೀವು ಟಿಕೆಟ್ ಆಕಾಂಕ್ಷಿಗಳು, ನಿಮಗೆ ಟಿಕೆಟ್ ಸಿಗುತ್ತೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಿದೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್? ತಮಗೆ ಎಲ್ಲ ತಿಳಿದಿರೋ ಹಾಗೆ ಕಳೆದ 9 ತಿಂಗಳ ಹಿಂದೆ ನಾನು ಜಾತ್ಯತೀತ ಜನತಾದಳದ ಸಕ್ರಿಯ ರಾಜಕಾರಣದಿಂದ ಹೊರಬಂದು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿ 2023 ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ವಿಧಾನಸಭಾ ಬಿಫಾರಂ ಕೇಳಿ ನಾನು ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ದೇನೆ. ಮಂಡ್ಯ ಜಿಲ್ಲೆಯ ನಾಯಕರಾದ ಶ್ರೀ ಚಲುವರಾಯ ಸ್ವಾಮಿಯವರು ಮತ್ತು ನರೇಂದ್ರ ಸ್ವಾಮಿಯವರು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳಿಗೆ ಬದ್ಧನಾಗಿ ಕಳೆದ 50 ವರ್ಷಗಳಿಂದ ನಾವು ಮತ್ತು ನಮ್ಮ ಕುಟುಂಬ ಮಂಡ್ಯ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಏನು ಸದೃಢವಾಗಿ ನಾವು ಕಟ್ಟಿದ್ದೆವೋ ಅದರ ಒಲವು ಮತ್ತೆ ನನ್ನನ್ನು ಆ ಪಕ್ಷದ ಸಿದ್ಧಾಂತಗಳು ಮರುಸೇರ್ಪಡೆಗೊಳ್ಳಲು ಪ್ರೇರೇಪಣೆಗಳನ್ನು ನೀಡಿದೆ. ಆದ್ದರಿಂದ ನಾನು ಯಾವುದೇ ಷರತ್ತಿಲ್ಲದೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷದ ನಿರ್ಧಾರಕ್ಕೆ ಬದ್ಧನಾಗಿ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತನಾಗಿ ಪಕ್ಷದ ಗೆಲುವಿಗೆ ಖಂಡಿತವಾಗಿ ಶ್ರಮಿಸುತ್ತೇನೆ. ಪಕ್ಷ ಯಾವುದೇ ತೀರ್ಮಾನ ಕೈಗೊಂಡರೂ ಅದಕ್ಕೆ ಬದ್ಧನಾಗಿ ಪಕ್ಷದ ಕನಿಷ್ಠವಂತ ಕಾರ್ಯಕರ್ತನಾಗಿ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷವನ್ನು 2023 ಚುನಾವಣೆಯಲ್ಲಿ ಅದರಲ್ಲೂ ಮಂಡ್ಯ ಜಿಲ್ಲೆಯಲ್ಲಿರುವ ಎಲ್ಲ 7 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಜಯಗಳಿಸುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಹೋರಾಟ ಮುಂದುವರಿಯುತ್ತೆ. ರೈಟ್ ಸರ್. ಈ ಏನಪ್ಪ ಅಂತಂದರೆ ಕೆಲವೊಂದು ಕಾಂಗ್ರೆಸ್ ಪಕ್ಷದಲ್ಲಿ ಒಡಕುಗಳಿದ್ದಾವೆ ಅನ್ನುವಂಥದ್ದಿತ್ತು. ಅದಾದಮೇಲೆ ಲಾಸ್ಟ್ ಎಲೆಕ್ಷನ್ ಕೂಡ ಕೆಲವೊಂದು ಆ ಒಂದು ಒಡಕುಗಳಿಂದನೇ ಸೋಲನ್ನು ಅನುಭವಿಸಿದ್ರು ಕಾಂಗ್ರೆಸ್ನವರು 7 ಕ್ಷೇತ್ರಗಳಲ್ಲಿ ಇರುವಂಥದ್ದಿತ್ತು. ಇಲ್ಲ, ಈಗ ಓಲೈಕೆ ಮಾಡುವಂಥದ್ದು, ಅವ್ರನ್ನೆಲ್ಲ ಸರಿ ಮಾಡಿಕೊಳ್ಳುವಂಥದ್ದು, ಇದೆಲ್ಲ ಏನಾದ್ರೂ ಎದುರಾದರೆ ಹೆಂಗೆ, ಯಾವ ರೀತಿ ನೀವು ಅದನ್ನು ಸಂಭಾಲಿಸ್ತೀರಾ ಸರ್? ಕಳೆದ ಚುನಾವಣೆಯ ದೃಷ್ಟಿಕೋನವೇ ಬೇರೆ ಇತ್ತು. ಅದರಲ್ಲಿ ಕಾಂಗ್ರೆಸ್ ಪಕ್ಷ ಆವಾಗ ಅಧಿಕಾರದಲ್ಲಿತ್ತು. ಅಧಿಕಾರದಲ್ಲಿದ್ದ ಪಕ್ಷಕ್ಕೆ ಹಿನ್ನಡೆಯಾಗಿದ್ದು ಸ್ವಲ್ಪ ಸತ್ಯ. ಆದರೆ ಕಳೆದ ಬಾರಿಯ ವಿಷಯಗಳು, ಚುನಾವಣೆಯ ವಿಷಯಗಳು ಭಾಳ ವ್ಯತಿರಿಕ್ತವಾಗಿದ್ದರಿಂದ
ಜಾತ್ಯತೀತ ಜನತಾ ದಳ ಎಲ್ಲ ಏಳು ಕ್ಷೇತ್ರಗಳಲ್ಲಿ ಜೈಬೇರಿಯನ್ನು ಮಾರಿಸ್ತು. ಅದಕ್ಕೆ ಕಾರಣಗಳು ತಮಗೂ ಸಹ ಗೊತ್ತಿದೆ, ನಾವು ಸಹ ಅದರಲ್ಲಿ ಸಕ್ರಿಯವಾಗಿ ಜನತಾ ದಳದ ದೇವೇಗೌಡರವರ ಮುಖ್ಯವಾಗಿ ಅವರ ನಿದರ್ಶನಗಳಿಗೆ ಮತ್ತು ಅದಾದಮೇಲೆ ಭರವಸೆಗಳು ಆದ ಚುನಾವಣೆ ವಿಷಯನೇ ಬೇರೆ ಇತ್ತು. ಆದರೆ ಈ ಸಲ ಆ ಚುನಾವಣೆ ವಿಷಯ ಇಲ್ಲ. ಕಳೆದ ಬಾರಿ ಅವರಿಗೆ ಕಾಂಗ್ರೆಸ್ ಪಕ್ಷದ ಸಹಾಯದಿಂದ 14 ತಿಂಗಳ ಕಾಲ ರಾಜ್ಯಭಾರವನ್ನು ಸಹ ಮಾಡಿದ್ರು. ಆದರೆ ರಾಜ್ಯಭಾರವನ್ನು ಸರಿಯಾಗಿ ಮಾಡಕಾಗದೆ ಪಲಾಯನವಾದಿಯಾಗಿ ಅವರು ಅಧಿಕಾರವನ್ನು ಕಳ್ಕೊಂಡ್ರು. ತದನಂತರ ಅವರ ಸುಪುತ್ರ ಸಹ ಚುನಾವಣೆ ಲೋಕಸಭಾ ಚುನಾವಣೆಯಲ್ಲಿ ಪರಾಭವಗೊಂಡ್ರು. ಅದಾದ ಮೇಲೆ ನಡೆದಂತ ಎಲ್ಲ ಎರಡು ಚುನಾವಣೆಗಳಲ್ಲಿ ಸ್ವಯಂಕೃತ ಅಪರಾಧ ಅಂತ ಏನು ಹೇಳಬಹುದು, ಅತಿಯಾದ ಆತ್ಮವಿಶ್ವಾಸದಿಂದ ಯಾವುದೇ ಪಕ್ಷದ ಕಾರ್ಯಕರ್ತರನ್ನ ಗಣನೆಗೆ ತೆಗೆದುಕೊಳ್ಳದೆ ಅವರು ಸ್ವ ಇಚ್ಛೆಯಿಂದ ಅವರ ಸ್ವಂತ ಅಭಿಪ್ರಾಯಗಳನ್ನು ಕಾರ್ಯಕರ್ತರ ಮೇಲೆ ಏರುವುದರ ಮುಖಾಂತರ ಎರಡೂ ಚುನಾವಣೆಗಳಲ್ಲಿ MLC ಚುನಾವಣೆಗಳಲ್ಲಿ ಅವರು ಪರಾಭವಗೊಂಡ್ರು. ಇವೆಲ್ಲ ನಮಗೂ ಸಹ ಕಾಂಗ್ರೆಸ್ಗೆ ಅದು ಎರಡು ಆತ್ಮವಿಶ್ವಾಸ ಅತಿಯಾದ ಆತ್ಮವಿಶ್ವಾಸ ಅಂತಲ್ಲ, ಖಂಡಿತವಾಗಿಯೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಹೊಸ ಹುಮ್ಮಸ್ಸನ್ನು ಕೊಟ್ಟಿದೆ. ನಾವು ಸಹ ಇದೇ ಕಾರಣದಿಂದ ಕಳೆದ ವರ್ಷದಿಂದ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳಿಗೆ ಬದ್ಧನಾಗಿ ನಾನು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಗೊಂಡಿದ್ದೆ, ಮರು ಸೇರ್ಪಡೆಗೊಂಡಿದ್ದೆ. ಹೆಚ್ಚಿನ ಜವಾಬ್ದಾರಿ ಕೊಟ್ಟಿದೆ, ಜವಾಬ್ದಾರಿ ಇಲ್ಲ. ಇನ್ನು ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲೂ ಸಹ ಸುಮಾರು 16 ಆಕಾಂಕ್ಷಿಗಳಿದ್ದಾರೆ, ಅವ್ರನ್ನೆಲ್ಲ ಸರಿದೂಗಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ನಮ್ಮ ಪಕ್ಷದ ನಾಯಕರಾದ ಚಲುವರಾಯ ಸ್ವಾಮಿಯವರು ಮತ್ತು ನರೇಂದ್ರ ಸ್ವಾಮಿಯವರ ಮೇಲೆ ಇದೆ. ಮತ್ತು ಮಾನ್ಯ ಶ್ರೀ DK ಶಿವಕುಮಾರ್ ಸಾಹೇಬರು ಕೂಡ ಅದು ಬಲಿಷ್ಠವಾಗಿ ಖಂಡಿತವಾಗಿ ಆ ಥರ ಏನಿಲ್ಲ. ನಾನು ಒಬ್ಬ ಆಕಾಂಕ್ಷಿಯಾಗಿ ಇಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಇಷ್ಟಪಟ್ಟು ಅರ್ಜಿಯನ್ನು ಹಾಕಿದ್ದೇನೆ. ಏನು ಸಮೀಕ್ಷೆಗಳು KPCC AICC ತೀರ್ಮಾನ ತೆಗೆದುಕೊಳ್ಳುತ್ತೋ ಅದಕ್ಕೆ ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಬದ್ಧನಾಗಿರ್ತೇನೆ. ಅಕಸ್ಮಾತ್ ಏನಾದರೂ ಕಾಂಗ್ರೆಸ್ ಪಕ್ಷದಿಂದ ನಿಮಗೆ ಟಿಕೆಟ್ ಸಿಕ್ಕಿಲ್ಲ ಅಂತಂದರೆ ನೀವು ಸ್ವತಂತ್ರವಾಗಿ ನಿಂತ್ಕೊಂಡು? ಇಲ್ಲ, ಖಂಡಿತ ಇಲ್ಲ. ಅದು ಕಳೆದ ವರ್ಷ ನಾನು ಆ ರೀತಿಯಾಗಿ ಘೋಷಣೆ ಮಾಡಿದ್ದೆ, ಸ್ವತಂತ್ರವಾಗಿ ಹೋಗಬೇಕು ಅಂತ. ಆದರೆ ನಾವು ಮತ್ತು ನನ್ನ ಕುಟುಂಬ ಮತ್ತು ನನ್ನ ಎಲ್ಲ ಅಭಿಮಾನಿ ಬಳಗಗಳವರು ಏನು ಕಳೆದ 50 ವರ್ಷಗಳಿಂದ ನಮ್ಮ ಸಂಸಾರ ಕಾಂಗ್ರೆಸ್ ಪಕ್ಷದ ಜೊತೆಗಿತ್ತೋ ಆ ಚಿಂತನೆಗಳೆಲ್ಲ ಮತ್ತೆ ನಾವು ಯೋಚನೆ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮರು ಸೇರ್ಪಡೆಗೊಂಡು ಪಕ್ಷದ ತೀರ್ಮಾನಕ್ಕೆ ಬದ್ಧನಾಗಿ ಖಂಡಿತವಾಗಿ ಅವಕಾಶ ಕೊಟ್ಟರೆ ಸ್ಪರ್ಧೆ ಮಾಡಿ ಗೆಲ್ಲುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಪಕ್ಷ ಏನು ತೀರ್ಮಾನ ತೆಗೆದುಕೊಳ್ಳುತ್ತೋ ಅದಕ್ಕೆ ನಾನು ಖಂಡಿತವಾಗಿಯೂ ಅವರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸ್ಕೊಂಬರೋದ್ರಲ್ಲಿ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮುಂದುವರಿಸಲು ಆಶಾವಾದಿಗಳಿರಬೇಕು, ನಿರಾಶಾವಾದಿ ಅಲ್ಲ ನಾನು. ಕಾಂಗ್ರೆಸ್ ಪಕ್ಷಕ್ಕೂ ಸಹ ಪ್ರತಿಯೊಂದು ಸೀಟ್ ಕೂಡ ಅಷ್ಟೇ ಮುಖ್ಯವಾಗಿದೆ. ಇದು ಒಂದು ಸತ್ವ ಪರೀಕ್ಷೆಯ ಕಾಲ. BJP ಸರ್ಕಾರದ ದುರಾಡಳಿತವನ್ನು ಕೊನೆಗಣಿಸುವುದರಲ್ಲಿ ಸನ್ಮಾನ್ಯ DK ಶಿವಕುಮಾರ್ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಮತ್ತೆಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರು ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಆ ಸಂಕಲ್ಪದಲ್ಲಿ ನಾನು ಒಬ್ಬನ ಭಾಗಿಯಾಗೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಖಂಡಿತವಾಗೂ ಕಾಂಗ್ರೆಸ್ ಪಕ್ಷದ ಗೆಲುವು 2023 ಸತಸಿದ್ಧ. ನಿಮಗೇನಾದರೂ ಅನಿಸುತ್ತೆ ಏನಾದರೂ ಸಮಸ್ಯೆಗಳು ಎದುರಾಗ್ಬೋದು 2023 ಚುನಾವಣೆಗೆ? ನಿಮಗೇನಾದರೂ ಅಭ್ಯರ್ಥಿಯಾಗಿ ಅವಕಾಶ ಸಿಕ್ಕಾಗ ಸಮಸ್ಯೆ ಯಾವುದೇ ಸಮಸ್ಯೆ ಖಂಡಿತವಾಗಿಯೂ ಇಲ್ಲ. ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಒಂದೇ ಮನಸ್ಸಲ್ಲಿ ಇರೋದು ಕಾಂಗ್ರೆಸ್ ಪಕ್ಷದ ಶಾಸಕರು ಮಂಡ್ಯ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಬೇಕು ಅನ್ನೋದು ಕಾರ್ಯಕರ್ತರ ಒಕ್ಕೊರಲಿನ ಅಭಿಪ್ರಾಯ. ಯಾವುದೇ ನಾಯಕರು ನನ್ನ ಸೇರಿ ಸಹ ನಾವು ಏನೇ ವ್ಯತಿರಿಕ್ತವಾಗಿ ನಡ್ಕೊಂಡ್ರೂ ಸಹ ಕಾರ್ಯಕರ್ತರು ಅದನ್ನು ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಖಂಡಿತವಾಗೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಅವರು ಚುನಾಯಿಸ್ತಾರೆ. ಕಾಂಗ್ರೆಸ್ ಶಾಸಕನನ್ನು ಆಯ್ಕೆ ಮಾಡೋದರಲ್ಲಿ ಖಂಡಿತವಾಗಿ ಅವರು ಭಾಳ ಉತ್ಸುಕರಾಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಭಾಳಷ್ಟು ಹೆಮ್ಮೆ ಪಡ್ತೇನೆ. ಮುಂದಿನ ಚುನಾವಣೆ 2023 ಚುನಾವಣೆಯ ತಯಾರಿ ಹೇಗಿದೆ ಸರ್? ತಯಾರಿ ಭಾಳ ಚೆನ್ನಾಗಿದೆ. ಈಗಾಗಲೇ ನಾನು ನಿಮಗಾಗಲೇ ತಿಳಿದಿರೋ ಹಾಗೆ ಕಳೆದ 6 ತಿಂಗಳಿಂದ ಜನಮನ ಅಭಿಯಾನ ಅಂಥೇಳಿ ಪ್ರತಿ ಕುಟುಂಬಗಳನ್ನು ಭೇಟಿ ಮಾಡುವಂಥ ಕೆಲಸವನ್ನು ನನ್ನ ಎಲ್ಲ ಪಕ್ಷದ ಮತ್ತು ನನ್ನ ಹಿತೈಷಿಗಳು ನನ್ನ ಏನು ನಮ್ಮ ಸ್ವಾಭಿಮಾನಿ ಪಡೆ ಏನಿದೆ ಅವರುಗಳು ಈಗಾಗಲೇ ಪ್ರತಿಯೊಂದು ಹಳ್ಳಿಯಲ್ಲಿ ಪ್ರತಿಯೊಂದು ಮನೆಯನ್ನು ಭೇಟಿ ಮಾಡಿ ನಾನು ಕಳೆದ 6 ವರ್ಷಗಳ ಕಾಲ ನಿರಂತರವಾಗಿ ಜನರ ಸೇವೆಯನ್ನು ಏನು ಮಾಡಿದೆ ಮತ್ತು ಜನರ ಈಗಿನ ಸಮಸ್ಯೆಗಳು ಏನು ಅನ್ನೋದ್ರ ಬಗ್ಗೆ ಪ್ರತಿಯೊಂದು ವಿಷಯಗಳನ್ನು ತೆಗೆದುಕೊಂಡು ಬಂದು ಅದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಅವರ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ರಲ್ಲಿ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ನಾನು
ಮಂಡ್ಯ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ಕುಟುಂಬಕ್ಕೆ ನಾನು ಚಿರಪರಿಚಿತನಾಗಿರೋದ್ರಿಂದ ನನಗೆ ಮುಂದಿನ ಚುನಾವಣೆಯಲ್ಲಿ ಅಷ್ಟೊಂದು ಕಷ್ಟಕರವಾಗೋದಿಲ್ಲ ಈ ಸಂಘಟನೆ ನನ್ನನ್ನು ಗೆಲುವನತ್ತ ಕರ್ಕೊಂಡು ಹೋಗುತ್ತೆ ಅನ್ನೋದು ಸ್ಪಷ್ಟ ಅಭಿಪ್ರಾಯ ನನ್ನಲ್ಲಿದೆ ಮಂಡ್ಯದಲ್ಲಿ ನೀವು ಸಿವಿಲ್ ಇಂಜಿನಿಯರ್ ಆಗಿ ಸೇವೆನ ಸಲ್ಲಿಸಿದಿರಿ ಅದಾದ ಮೇಲೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಕೂಡ ಅವಾಗಲೂ ಕೂಡ ನಾವು ಮಾಡಿದಿರಿ ಬಟ್ ಈಗ ನೀವು ಚುನಾಯಿತರಾದ್ರೆ ಮಂಡ್ಯ ಜಿಲ್ಲೆಯ ಜನ ಏನನ್ನು ನಿರೀಕ್ಷೆ ಮಾಡಬಹುದು ತಾಲ್ಲೂಕಿನ ತಮಗೆ ಈಗಾಗಲೇ ತಿಳಿದಿರೋ ಹಾಗೆ ಮಂಡ್ಯ ನಗರ ಒಂದು ದೊಡ್ಡ ಹಳ್ಳಿಯಾಗೇ ಇದೆ ಹಳ್ಳಿನೂ ಅಲ್ಲ ಸಿಟಿನೂ ಅಲ್ಲ ಇದು ಸಿಟಿನೂ ಅಲ್ಲ ಹಳ್ಳಿನೂ ಅಲ್ಲ ಕಾರಣ ಯಾಕೆ ಅನ್ನೋದನ್ನ ನಾನು ವಿಶ್ಲೇಷಣೆ ಮಾಡಕ್ಕೆ ಇಷ್ಟಪಡೋದಿಲ್ಲ ಬಹುಶಃ ಮಂಡ್ಯ ನಗರವನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಅದರ ಕುಂದುಗಳು ಯಾಕೆಂದ್ರೆ ನಾನು ಒಂದು ಸಣ್ಣ ಹುಡುಗನಾಗಿದ್ದಾಗಿಂದ ಮಂಡ್ಯ ನಗರದಲ್ಲಿ ಓಡಾಡಿರೋನು ಅವತ್ತು ಹೇಗಿದೆಯೋ ಮಂಡ್ಯ ಪಿಎಸ್ ಕಾಲೇಜ್ ತುದಿ ಇತ್ತು ಈಗ ಅಲ್ಲಿಂದ ಒಂದು ಫರ್ಲಾಂಗ್ ಮುಂದೆ ಹೋಗಿದೆ ಅಷ್ಟೇ ಅವೈಜ್ಞಾನಿಕವಾಗಿ ಬಹಳ ಏನು ಒಳ್ಳೆಯ ವಾತಾವರಣದಲ್ಲಿ ಮಂಡ್ಯ ನಗರ ಬೆಳಿತಾ ಇಲ್ಲ ಹಲವಾರು ಸಾಮೂಹಿಕ ಸಮಸ್ಯೆಗಳು ಇಲ್ಲಿ ಇದ್ದಾವೆ ಇವತ್ತಿಗೂ ಸಹ ಬಂದೇಗೌಡ ಬಡಾವಣೆ ಒಂದು ಅನಧಿಕೃತ ಬಡಾವಣೆ ಅಂತ ಹೇಳಿದ್ರೆ ನಿಮಗೆ ಆಶ್ಚರ್ಯ ಆಗಬಹುದು ಇವತ್ತು ಸಹ ಇಲ್ಲಿ ಒಂದು ಮನೆಗಳ ಖಾತೆ ಕೂಡ ಆಗ್ತಾ ಇಲ್ಲ ಒಂದು ಮನೆಯ ಪ್ಲಾನ್ ಕೂಡ ಸ್ಯಾಂಕ್ಷನ್ ಆಗ್ತಾ ಇಲ್ಲ ಇದರ ಬಗ್ಗೆ ಯಾವುದೇ ಜನಪ್ರತಿನಿಧಿ ಈಗ ಶ್ರೀನಿವಾಸ್ ಅವರು ಇರಬಹುದು ಹಿಂದೆ ಯಾರ್ಯಾರು ಇದ್ದರು ಅವರೆಲ್ಲ ಇದರ ಬಗ್ಗೆ ಸೂಕ್ತ ಗಮನವನ್ನು ಹರಿಸಿಲ್ಲ ಖಂಡಿತವಾಗಿಯೂ ನಾನು ಸರ್ಕಾರದ ಭಾಗವಾಗಿ ಕಳೆದ 40 ವರ್ಷಗಳಿಂದ ಏನು ಸರ್ಕಾರದ ಕೆಲಸಗಳನ್ನು ಮಾಡುತ್ತಾ ಇದ್ದೀನೋ ಸರ್ಕಾರ ಯಾವ ರೀತಿ ಕಾರ್ಯನಿರ್ವಹಣೆ ಮಾಡುತ್ತೆ ಅನ್ನೋದು ನನಗೆ ಸ್ಪಷ್ಟವಾಗಿ ಗೊತ್ತಿದೆ ಆ ಸರ್ಕಾರ ಯಂತ್ರವನ್ನ ಯಾವ ರೀತಿ ಕಿವಿ ಹಿಂಡಿದ್ರೆ ಸರಿದಾರಿಯಲ್ಲಿ ನಡೆಯುತ್ತೆ ಅನ್ನೋದು ಮಾಹಿತಿ ಕೂಡ ನನ್ನಲ್ಲಿದೆ ಆ ನನ್ನ ಅನುಭವವನ್ನ ಉಪಯೋಗಿಸಿಕೊಂಡು ಮಂಡ್ಯ ನಗರವನ್ನ ನಾನು ಹೇಳೋದು ಸ್ವರ್ಗ ತರಕಾಗಲ್ಲ ಆದರೆ ಅದರ ಮಾದರಿ ನಗರ ಅನ್ನೋದಕ್ಕಿಂತ ಹೆಚ್ಚಾಗಿ ಜನರ ಬೇಕು ಬೇಡಗಳು ಏನಿದೆಯೋ ಅದಕ್ಕೆ ನಾವು ಸ್ಪಂದನೆ ಮಾಡುವಂತ ಕೆಲಸವನ್ನು ಯುವಕರಿಗೆ ನಿರುದ್ಯೋಗದ ಸಮಸ್ಯೆ ಅದು ಸಾಮಾಜಿಕ ಸಮಸ್ಯೆ ಇಲ್ಲಿ ಮೊದಲು ನನಗೆ ಬೇಕಾಗಿರೋದು ಮಂಡ್ಯ ನಗರದ ಮೂಲಭೂತ ಸೌಕರ್ಯಗಳ ಕೊರತೆ ಅದನ್ನು ಸರಿ ಮಾಡಬೇಕು ನಾವು ಪ್ರತಿಯೊಬ್ಬ ಮನುಷ್ಯನನ್ನು ಚೆನ್ನಾಗಿರ್ತೀವಿ ಅನ್ನುವಂತ ಅತಿಯಾದ ಆತ್ಮವಿಶ್ವಾಸಕ್ಕೆ ಹೋಗಬಾರದು ಮೊದಲು ಮೂಲಭೂತ ಸೌಕರ್ಯಗಳು ಏನು ಜನರ ನಾಗರಿಕರಿಗೆ ಮೊದಲು ಬೇಕಾಗಿದೆಯೋ ರಸ್ತೆ ಚರಂಡಿ ಆರೋಗ್ಯ ಶಿಕ್ಷಣ ಈ ನಾಲ್ಕು ವಿಷಯಗಳ ಬಗ್ಗೆ ಸರ್ಕಾರದಲ್ಲಿ ಸಿಗುವಂತ ಸವಲತ್ತನ್ನು ಕರೆಕ್ಟ್ ಆಗಿ ಅವರಿಗೆ ತಲುಪಿಸುವಂತ ಕೆಲಸ ಮಾಡಿದ್ರೆ ಸಾಕು ನಾವು ಯಾವುದೇ ಸ್ವರ್ಗವನ್ನ ಮೇಲಿಂದ ತರುವಂತಹ ಸುಳ್ಳು ಭಾಷಾಶಯಗಳನ್ನು ಕೊಡಬಾರದು ಪ್ರಾಮಾಣಿಕ ಪ್ರಯತ್ನದಲ್ಲಿ ಸರ್ಕಾರದ ಸವಲತ್ತುಗಳು ಜನರಿಗೆ ತಲುಪುವಂತ ಕೆಲಸ ಮಾಡಿದ್ರೆ ಅದಕ್ಕಿಂತ ಹೆಚ್ಚಿನ ಕೆಲಸವನ್ನ ಯಾವ ಶಾಸಕನು ಮಾಡಬೇಕಾದ ಅವಶ್ಯಕತೆ ಇಲ್ಲಿಲ್ಲ ಅಧಿಕಾರಿಗಳು ಸ್ಪಷ್ಟವಾಗಿ ಅವರ ಜವಾಬ್ದಾರಿಯನ್ನು ಅರ್ತು ಕೆಲಸ ಮಾಡಿದ್ರೆ ಬಹುಶಃ ಯಾವ ಶಾಸಕರಿಗೂ ಅಂತ ಕೆಲಸ ಇರಲ್ಲ ಇಲ್ಲಿ ಏನಾಗಿದೆ ಅಂತಂದ್ರೆ ಎಲ್ಲ ಆಡಳಿತ ಯಂತ್ರದಲ್ಲಿ ಶಾಸಕರ ಅತಿಯಾದ ಹಸ್ತಕ್ಷೇಪ ಏನು ಹೇಳ್ತೀವಿ ಪ್ರತಿಯೊಂದು ವಿಷಯವೂ ನನಗೆ ಗೊತ್ತಿದ್ದು ನಡಿಬೇಕು ಅನ್ನೋ ಒಂದು ನಿರ್ಧಾರಗಳನ್ನು ಏನು ಈಗಿನ ಪರಿಸ್ಥಿತಿ ಈಗಿನ ರಾಜಕೀಯ ವ್ಯವಸ್ಥೆ ಮಾಡ್ತಾ ಇದೆಯೋ ಅದು ಹೋಗಬೇಕು ಪ್ರಜ್ಞಾವಂತ ಆಡಳಿತ ಬೇಕು ಅನ್ನುವಂಥ ಹೌದು ಹೌದು ಖಂಡಿತವಾಗಿಯೂ ಪ್ರಜ್ಞಾವಂತ ಅನ್ನೋದಕ್ಕಿಂತ ಹೇಳೋದು ಅವರ ಜವಾಬ್ದಾರಿಯನ್ನು ಅರಿತು ಕೆಲಸ ಮಾಡುವಂಥ ರೀತಿಯಲ್ಲಿ ಸ್ವತಂತ್ರವಾಗಿ ಅಧಿಕಾರಿಗಳು ಮತ್ತು ಕಾರ್ಯಾಂಗ ಮತ್ತು ಶಾಸಕಾಂಗ ಎರಡು ಕೆಲಸ ಮಾಡಿದ್ರೆ ಖಂಡಿತವಾಗಿಯೂ ಕಾರ್ಯಾಂಗ ಕೂಡ ಒಳ್ಳೆಯದೇ ಅಲ್ಲ ಜನರಿಗೆ ಒಳ್ಳೇದಾಗುತ್ತೆ ಅಂತ ನಾನು ಎಸ್ ಸರ್ ಅದಾದಮೇಲೆ ಈಗ ಭಾಳ ಮುಖ್ಯವಾಗಿ ಏನಪ್ಪ ಅಂದರೆ ರೈತರ ಸಮಸ್ಯೆಗಳು ಭಾಳ ಎದ್ದು ಕಾಣಿಸುವಂಥದ್ದು ಮಂಡ್ಯ ಜಿಲ್ಲೆನ ಈಗಾಗಲೇ ನೀವು ಕೂಡ ನೋಡಿದಿರಿ ರೈತರ ಬೆಳೆಗಾರರ ಹೋರಾಟ ಭತ್ತ ಕಬ್ಬು ಎಲ್ಲವನ್ನು ನಾವು ಸಮಸ್ಯೆ ಪ್ರತಿದಿನ ನೋಡ್ತಾನೆ ಇದ್ದೀವಿ ವಿಚಾರದಲ್ಲಿ ಏನಾದರೂ ಈ ಇದು ನನಗೆ ತಿಳಿದ ಹಾಗೆ ನಾನು 1972 ಚಡ್ಡಿ ಮೆರವಣಿಗೆ ಏನು ನಡೀತೋ ಕಾವೇರಿ ವರುಣ ಕಾಲುವೆ ವಿಷಯವಾಗಿ ಆವತ್ತಿಂದ ರೈತರ ಸಮಸ್ಯೆಗಳಿಗೆ ಪ್ರತಿ ದಿನ ಹೋರಾಟ ಮಾಡ್ತಾನೆ ಇದ್ದೀವಿ ಹೋರಾಟಗಳಿಗೆ ಅಂತ್ಯ ಯಾವತ್ತು ನಾನೇ ನಿಮ್ಮನ್ನು ಒಂದು ಪ್ರಶ್ನೆ ಕೇಳಬೇಕು ಯಾವತ್ತು ಈ ರೈತರ ಸಮಸ್ಯೆಗಳಿಗೆ ಹೋರಾಟ ಅಂದರೆ ನಿರಂತರವಾಗಿ ಸಾಯೋವರೆಗೂ ರೈತರು 100 ವರ್ಷಗಳ ಈಗ 70 ವರ್ಷ ಆಯಿತು 75 ವರ್ಷ ಆಯಿತು ಇನ್ನೂ ಹೋರಾಟನೇ ಮಾಡ್ತಾ ಇರಬೇಕು ಅಂತಂದರೆ ಏನು ನಾವು ಜನಪ್ರತಿನಿಧಿಗಳಾಗಿ ನಮ್ಮ ಸರ್ಕಾರಗಳು ಏನು ಮಾಡಿದೆ ಜನರಿಗೆ ಕಾಂಗ್ರೆಸ್ ಪಕ್ಷ ಆಗಲಿ ಜನತಾತೀತ ಜನತಾದಳ ಆಗಲಿ BJP ಆಗಲಿ ನಾನು ಹೇಳೋದು ಒಂದು ಸಾಮಾಜಿಕ ಸಮಸ್ಯೆಗಳು ರೈತರು ಇನ್ನೂ ಹೋರಾಟನೇ ಮಾಡ್ತಾ ಇರಬೇಕು ಅನ್ನೋ ಒಂದು ಭಾವನೆ ಯಾಕೆ ಬರಬೇಕು ಅನ್ನೋದೇ ನನಗೆ ಅರ್ಥ ಆಗದಿದ್ದರು ಒಂದು ಯಕ್ಷ ಪ್ರಶ್ನೆ ಖಂಡಿತವಾಗಿಯೂ ಹೇಳ್ತೀನಿ ಕೃಷಿ ಇಲಾಖೆ ನನ್ನ ತಿಳಿದಾಗೆ ಜಡತ್ವದಲ್ಲಿ ತುಂಬಿ ಹೋಗಿದೆ ಆ ಇಲಾಖೆ ಸೂಕ್ತವಾಗಿ ಕೆಲಸ ಮಾಡಿದ್ರೆ ಬಹುಶಃ ರೈತರ ಸಮಸ್ಯೆಗಳು ಅಷ್ಟು ಮಟ್ಟಿಗೆ ಕಾಣುವುದಿಲ್ಲ ಏಕೆಂದರೆ ಈಗ ನಿರುದ್ಯೋಗ ಭಾಳ ದೊಡ್ಡ ಮಟ್ಟದಲ್ಲಾಗಿ ನಾವು ಈಗ ನಾವು ತುಂಬು ಕುಟುಂಬದಲ್ಲಿ 6 ಜನ ಒಟ್ಟಿಗಿದ್ವಿ ನಾವೆಲ್ಲ
ಒಟ್ಟಿಗೆ ದುಡಿತಿದ್ವಿ. ಶಾಲೆಗೆ ಹೋಗಿ ಬಂದ್ರೂ ಬೆಳಗಿನ ಜಾವ ಸಾಯಂಕಾಲದ ಹೊತ್ತು ಗದ್ದೆ ಕೆಲಸಗಳಲ್ಲಿ ತಂದೆ ತಾಯಿಗೆ ನೆರವಾಗ್ತಿದ್ವಿ. ಈಗ ಅವೆಲ್ಲ ಕಮ್ಮಿ ಆಗಿದೆ. ನಿಮಗೂ ಅವೆಲ್ಲ ಸಮಸ್ಯೆಗಳು ಅರ್ಥ ಆಗಿದೆ. ಎಲ್ಲರೂ ಮಕ್ಕಳು ಕಾನ್ವೆಂಟಲ್ಲಿ ಓದಬೇಕು. ಆ ಮಕ್ಕಳು ಇತ್ಲಾಗಿ ಕನ್ನಡನೂ ಸರಿಯಾಗಿ ಕಲಿತಾ ಇಲ್ಲ, ಇಂಗ್ಲೀಷನ್ನು ಸಹ ಸರಿಯಾಗಿ ಕಲಿತಾ ಇಲ್ಲ. ಅರ ಏನು ಹೇಳ್ತಿರೋ ಅರೆ ಜ್ಞಾನ ಮಕ್ಕಳಿಗೆ ಜಾಸ್ತಿ ಆಗ್ತಾ ಇದೆ. ಮಾತೃ ಶಿಕ್ಷಣದಲ್ಲಿ ಸಮರ್ಪಕವಾಗಿ ವಿದ್ಯೆಯನ್ನು ಕೊಟ್ಟರೆ ಖಂಡಿತವಾಗಿಯೂ ಆ ಮಕ್ಕಳ ಜ್ಞಾನ ಭಾಳ ದೊಡ್ಡ ಮಟ್ಟದಲ್ಲಿರುತ್ತೆ. ಆದರೆ ನಾವು ಈಗ ಅದನ್ನು ನಾವು ಒಪ್ಪಿಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ. ನಮ್ಮ ಮಕ್ಕಳು ಇಂಗ್ಲೀಷ್ ಕಲೀಲಿ ಅನ್ನೋ ಒಂದು ವ್ಯಾಯಾಮದಿಂದ ಇವತ್ತು ಮಕ್ಕಳು ಸರಿಯಾದ ಜ್ಞಾನವನ್ನು ಅವ್ರಿಗೆ ಸಿಗ್ತಾ ಇಲ್ಲ. ಒಂದು ಎರಡನೇದು ತಮಗೆಲ್ಲ ತಿಳಿದಿರೋಂಗೆ ಈ ಜನಸಂಖ್ಯೆಯ ನಿಯಂತ್ರಣ, ಅತಿಯಾದ ಜನಸಂಖ್ಯೆ. ನಮಗೇನು ಇವಾಗ ನಾವು 6 ಜನ ಇದ್ವಿ, 20 ಎಕರೆ ಇತ್ತು. ನಮ್ಮ ತಂದೆಗೆ ಒಬ್ಬರಿಗೆ 20 ಎಕರೆ ಇತ್ತು. ಇವತ್ತು ನಾವು ಎಲ್ಲ 2 ಎಕರೆಗೆ ಬಂದಿದ್ದೀವಿ. ಅದೇ ರೀತಿ ಮುಂದಿನ ಜನಾಂಗಕ್ಕೆ ಹೋದರೆ 2 ಮಕ್ಕಳು ಮತ್ತು 1 ಎಕರೆ. ಜಮೀನಂತೂ ಎಲ್ಲೂ ಜಾಸ್ತಿ ಆಗಿಲ್ಲ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಜನಸಂಖ್ಯೆಯ ಬಗ್ಗೆ ಇದೊಂದು ಸಾಮಾಜಿಕ ಪಿಡುಗಿದೆ. ಇಡೀ ದೇಶದಲ್ಲಿ ಆಗಬೇಕಾಗಿರುವಂಥ ಬಹುದೊಡ್ಡ ಆಂದೋಲನ 2 ಮಕ್ಕಳು ಏನು ಕೀರ್ತಿಗೊಬ್ಬ ಆರತಿಗೊಬ್ಬ ಅನ್ನೋದು ಹಿಂದೂ ಸಂಸ್ಕೃತಿಯಲ್ಲಿ ಸ್ವಲ್ಪ ಇದೆ, ಆದರೆ ಬೇರೆ ಧರ್ಮಗಳಲ್ಲೂ ಸಹ ಆಮೇಲೆ ಹಳ್ಳಿಗಾಡಿನ ಜನರಲ್ಲಿ ಇದರ ಬಗ್ಗೆ ನಿಟ್ಟಿನಲ್ಲಿ ಸುಮಾರು ಕೆಲಸಗಳು ಆಗಬೇಕಾಗಿದೆ. ಇದರಲ್ಲಿ ಇದು ರಾಜಕೀಯವಾಗಿ ನಾನು ಹೇಳೋದೇನು ಅಂತಂದರೆ ಇದರ ಬಗ್ಗೆ ಸಾಮಾಜಿಕ ಚಿಂತನೆಗಳು ದೊಡ್ಡ ಮಟ್ಟದಲ್ಲಿ ನಡೆದು ಈ ದೇಶದ ಏನು ಜನಸಂಖ್ಯೆ ಇದೆಯೋ ಅದು ಉಲ್ಬಣಗೊಳ್ಳಬಾರ್ದು. ಈಗ ಸದ್ಯಕ್ಕೆ ಅದನ್ನು ಕಡಿವಾಣವಾಗುವಂಥ ಪ್ರವೃತ್ತಿನೂ ಸಹ ನಮ್ಮ ಜನರು ಅರ್ಥಕೊಳ್ಬೇಕು. ಅದಾದ ನಂತರ ಖಂಡಿತವಾಗಿಯೂ ದೇಶ ಸುಭಿಕ್ಷವಾಗಿ ನಡೆಯೋದರಲ್ಲಿ ಯಾವುದೇ ಸಂಶಯ ಇಲ್ಲ. ರೈಟ್ ಸರ್, ಖಂಡಿತವಾಗಲೂ. ಹಾಗೆ ಏನು ನಿಮಗೆ ಪ್ರತಿಸ್ಪರ್ಧಿಗಳು ಇದ್ದಾರೆ ಈಗ ಆಲ್ರೆಡಿ ನೀವು ಹೇಳಿದಾಗೆ ಆಯ್ತರ ಏನು ಒಟ್ಟಿಗೆ ಕೆಲಸ ಮಾಡುವಂಥದ್ದು? ಖಂಡಿತವಾಗಿ ಕಾಂಗ್ರೆಸ್ ಪಕ್ಷದ ವಿಷಯದಲ್ಲಿ ಯಾವುದೇ ಗೊಂದಲ ಇಲ್ಲ. ಕಾಂಗ್ರೆಸ್ ಪಕ್ಷ ಏನು ತೀರ್ಮಾನ ತಗೊಳ್ತೋ ಅದಕ್ಕೆಲ್ಲ ಬದ್ಧರಾಗ್ತಾರೆ, ಆ ವಿಶ್ವಾಸ ನನಗಿದೆ. ಜಿಲ್ಲೆಯ ನಾಯಕರಾದಂಥ ಚಲುವರಾಯಸ್ವಾಮಿಯವರು, ನರೇಂದ್ರ ಸ್ವಾಮಿಯವರು, ಮಾನ್ಯ ಸಿದ್ದರಾಮಯ್ಯ ಸಾಹೇಬರವರ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರವರ ನೇತೃತ್ವದಲ್ಲಿ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅದರ ಬಗ್ಗೆ ಯಾವುದೇ ಸಂಶಯ ಬೇಡ. ಪಕ್ಷ ಒಗ್ಗಟ್ಟಿನಿಂದ ಕೆಲಸ ಮಾಡುತ್ತೆ. ಪಕ್ಷದ ಎಲ್ಲ ನಾಯಕರು, ಪಕ್ಷದ ಅಭ್ಯರ್ಥಿ ಯಾರೇ ಆದರೂ ಪ್ರಾಮಾಣಿಕವಾಗಿ ಅವರ ಪ್ರಯತ್ನವನ್ನು ಅವರ ಕೆಲಸವನ್ನು ಮಾಡ್ತಾರೆ. ಖಂಡಿತವಾಗಿದೆ, ದೊಡ್ಡ ಮಟ್ಟದಲ್ಲಿ ಇದೆ. ನನಗೂ ಸಹ ಕಳೆದ ಚುನಾವಣೆಯಲ್ಲಿ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಓಡಾಡಿದ ಅನುಭವ ಇದೆ. ಅದನ್ನು ಉಪಯೋಗಿಸಿಕೊಂಡು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಅವಕಾಶ ಸಿಕ್ಕಿದರೆ ಖಂಡಿತವಾಗಿ ನಾನು ಒಂದು ದೊಡ್ಡ ಅಂತರದಿಂದ ಗೆಲುವನ್ನು ಸಾಧಿಸಿ ಮಂಡ್ಯ ನಗರಕ್ಕೆ ಒಬ್ಬ ಕಾಂಗ್ರೆಸ್ ಶಾಸಕನ ತರದಲ್ಲಿ ಪ್ರಾಮಾಣಿಕವಾಗಿ ನನ್ನ ಪ್ರಯತ್ನವನ್ನು ಮಾಡ್ತೇನೆ. ನಾವು ಬಹಳ ಮುಖ್ಯವಾಗಿ ಈ ಮಂಡ್ಯ ಪೂರ್ತಿ ಇಡೀ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಎಷ್ಟು ಬರ್ಬೋದು ಅನ್ನೋದು ನಿಮ್ಮ ನಿರೀಕ್ಷೆ? ಖಂಡಿತವಾಗಿಯೂ 7ರಲ್ಲಿ 7 ಸಹ ಗೆಲ್ಲುವಂಥ ಒಂದು ಹುಮ್ಮಸ್ಸಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಹೊರಟಿದೆ. ನನಗೆ ತಿಳಿದ ಹಾಗೆ 7 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ಲೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಸಾಧ್ಯತೆ ಇದೆ, ಖಂಡಿತವಾಗಿ ನಿಚ್ಚಳವಾಗಿದೆ. ಅದನ್ನು ನಾನು ಉತ್ಪ್ರೇಕ್ಷೆಯಿಂದ ಹೇಳ್ತಾ ಇಲ್ಲ, ಖಂಡಿತವಾಗಿಯೂ ಇವತ್ತಿನ ಭಾವನೆ ಮಂಡ್ಯ ಜಿಲ್ಲೆಯ ಜನತೆಯ ಭಾವನೆ ಒಂದು ಸದೃಢ ಸಮೃದ್ಧ ಸರ್ಕಾರ ಬರಬೇಕು ಅಂತ. BJP ಸರ್ಕಾರ ಏನು ಇವತ್ತು ದುರಾಡಳಿತದಿಂದ 40% ಕಮಿಷನ್ನನ್ನು ಪಡೆದುಕೊಂಡು ಉದ್ದಟತನದಿಂದ ಆ ಗುತ್ತಿಗೆದಾರರು ಯಾರ್ಯಾರು ಇದು ಮಾಡಿದ್ರು ಅವ್ರ ಮೇಲೆ ಯುದ್ಧವನ್ನು ಸಾರಿದೆಯೋ ಅದನ್ನು ಜನ ಮರೆಯೋದಿಲ್ಲ. ಖಂಡಿತವಾಗಿ ಅವರಿಗೆ ಒಂದು ಸದೃಢವಾದ ಸರ್ಕಾರ ಬೇಕು. ಅದಕ್ಕೆ ಕಾಂಗ್ರೆಸ್ ಪಕ್ಷವನ್ನು ಇಡೀ ಜಿಲ್ಲೆಯ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಹಾಜನತೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ಅಚಲವಾದ ವಿಶ್ವಾಸ ನನಗಿದೆ. ಖಂಡಿತವಾಗಿ 7 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲ್ಲುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಯಾಕೆಂದರೆ ಜಾತ್ಯತೀತ ಜನತಾ ದಳದ ಶಾಸಕರು ಏನು ಕೆಲಸ ಮಾಡಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. DC ತಮ್ಮಣ್ಣ ಸಾಹೇಬರಿಗೆ ವಯಸ್ಸಾಗಿದೆ, ಭಾಳ ಪ್ರಜ್ಞಾವಂತರು. ಆದರೆ ಅವರ ವಯಸ್ಸಿನ ಅನುಭವ ಇರ್ಬೋದು, ಆದರೆ ವಯಸ್ಸು ಸಹ ಒಬ್ಬ ಮನುಷ್ಯನಿಗೆ ಅಷ್ಟೇ ಮುಖ್ಯ. ನಾರ್ಮಲ್ ಆಗಿ 60 ವರ್ಷಕ್ಕೆ ರಿಟೈರ್ಡ್ ಆಗಬೇಕು ಅಂತ ಮಾಡ್ತಾರೆ. 80 ವರ್ಷ ಆದ್ರೂ ಇನ್ನೂ ಆಡಳಿತ ಮಾಡಲೇಬೇಕು ಅನ್ನೋ ಹುಚ್ಚು ಅಲ್ಲಿಗೆ ಜಾತ್ಯತೀತ ಜನತಾ ದಳದಲ್ಲಿ ಅಭ್ಯರ್ಥಿಗಳ ಕೊರತೆ ಎದ್ದು ಕಾಣ್ತಾ ಇದೆ. ಶ್ರೀನಿವಾಸ್ ಅವರಿಗೆ ಆರೋಗ್ಯ ಸರಿ ಇಲ್ಲ. ಕಳೆದ ಬಾರಿ ಸಹ ಯಾವಾಗ ಅವ್ರಿಗೆ ಅಭ್ಯರ್ಥಿ ಘೋಷಣೆ ಮಾಡೋಕ್ಕೆ ಮುಂಚೆ ಇದು ನನ್ನದು ಕೊನೆಯದು, ಮುಂದಿನ ಚುನಾವಣೆಯಲ್ಲಿ ರಾಧಾಕೃಷ್ಣ ಅವರಿಗೆ ಮಾಡಿ ಅಂತ ಹೇಳಿ ಅವ್ರ ಮಾತನ್ನು ಕೊಟ್ಟು ನಮ್ಮನ್ನೆಲ್ಲ ಉಪಯೋಗಿಸ್ಕೊಂಡ್ರು. ಆ ಮಾತನ್ನು ಮುರಿದಿದ್ದಾರೆ. ಅವರು ಮತ್ತೆ ಈಗ 74ರ ಹೊಸ್ತಲಲ್ಲೂ ಸಹ ನಾನೇ ಅಭ್ಯರ್ಥಿ ಆಗಬೇಕು ಅಂತ ಹೋರಾಡ್ತಾ ಇದ್ದಾರೆ. ಇದನ್ನೆಲ್ಲ ಜನ ನೋಡ್ತಾ ಇದ್ದಾರೆ. ಜನಕ್ಕೆ ಒಬ್ಬ ಕ್ರಿಯಾಶೀಲ ವ್ಯಕ್ತಿ ಬೇಕು, ಜನರ ಪರವಾದ ಕೆಲಸ ಮಾಡುವಂಥ ವ್ಯಕ್ತಿಗಳು ಬೇಕು. ಆ ಎಲ್ಲ
ಅರ್ಹತೆಗಳು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಲ್ಲಿದೆ. ಖಂಡಿತವಾಗೂ 7ಕ್ಕೆ 7ರಲ್ಲೂ ನಾವು ಕಾಂಗ್ರೆಸ್ ಪಕ್ಷದವರು ಈ ಸಲ ಜಿಲ್ಲೆಯಲ್ಲಿ ಜಯ ಗಳಿಸುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ರೈಟ್ ಸರ್, ರೈಟ್ ಸರ್, ಥ್ಯಾಂಕ್ ಯು. ಕೊನೆಯದಾಗಿ ನಮ್ಮ ಎಲ್ಲ ಮಂಡ್ಯ ತಾಲೂಕಿನ ಮಹಾಜನತೆಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಮಂಡ್ಯ ವಿಧಾನಸಭಾ ಕ್ಷೇತ್ರದ ಮಹಾಜನಗೆ ಜನತೆಗೆ 2023ರ ವರ್ಷ ಒಳ್ಳೆಯದುಂಟು ಮಾಡಲಿ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. 2022ರಲ್ಲಿ ಆದಂತಹ ಸಿ ನೆನಪುಗಳನ್ನು ಮಾತ್ರ ಮುಂದುವರಿಸಿಕೊಂಡು ಹೋಗಿ ಕೈ ನೆನಪುಗಳನ್ನು ಮರೆಯಿರಿ. ಮುಂದಿನ ವರ್ಷ ನಿಮಗೆ ಸಕಾಲಕ್ಕೆ ಮಳೆ ಬೆಳೆ ಆಗಲಿ, ಜನರು ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಮತ್ತೊಮ್ಮೆ ಮಹಾಜನತೆಯ ಪರವಾಗಿ ಕೋರ್ಕೊಳ್ತೇನೆ. ನಮಸ್ಕಾರ. ಓಕೆ ಸ್ನೇಹಿತರೆ, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ನಮ್ಮ ಜೊತೆಯಲ್ಲಿ ಮಾತಾಡಿದಂಥ ಕೆ ಕೆ ರಾಧಾಕೃಷ್ಣ ಅವರಿಗೆ ನಾವು ಕೂಡ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತೀವಿ. ಹಾಗೆ ಮುಂದಿನ ಎಲೆಕ್ಷನ್ನಲ್ಲಿ ನೀವು ಗೆದ್ದು ಬರಬೇಕು, ದೊಡ್ಡ ಅಂತರದಲ್ಲಿ ಗೆದ್ದು ಬರಬೇಕು ಅನ್ನೋದು ಟಿ ವಿಯ ಅಭಿಲಾಷೆ. ಧನ್ಯವಾದಗಳು ಸರ್. ನಮಸ್ಕಾರ, ಧನ್ಯವಾದ. ಕಳೆದ 50 ವರ್ಷಗಳಿಂದ ನಮ್ಮ ಸಂಸಾರ ಕಾಂಗ್ರೆಸ್ ಪಕ್ಷದ ಜೊತೆಗಿತ್ತು. ಇದು ಒಂದು ಸತ್ವ ಪರೀಕ್ಷೆಯ ಕಾಲ. ನಿರಾಶಾವಾದಿ ಅಲ್ಲ ನಾನು. ಖಂಡಿತವಾಗಿ ಕಾಂಗ್ರೆಸ್ ಪಕ್ಷದ ವಿಷಯದಲ್ಲಿ ಯಾವುದೇ ಗೊಂದಲ ಇಲ್ಲ. ಖಂಡಿತವಾಗಿಯೂ ದೇಶ ಸುಭಿಕ್ಷವಾಗಿ ನಡೆಯುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ನನಗೂ ಸಹ ಕಳೆದ ಚುನಾವಣೆಯಲ್ಲಿ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಓಡಾಡಿದ ಅನುಭವ ಇದೆ. ಅವಕಾಶ ಸಿಕ್ಕಿದರೆ ಖಂಡಿತವಾಗಿ ನಾನು ಒಂದು ದೊಡ್ಡ ಅಂತರದಿಂದ ಗೆಲುವನ್ನು ಸಾಧಿಸಿ ಮಂಡ್ಯ ನಗರಕ್ಕೆ ಒಬ್ಬ ಕಾಂಗ್ರೆಸ್ ಶಾಸಕನ ತರದಲ್ಲಿ ಪ್ರಾಮಾಣಿಕವಾಗಿ ನನ್ನ ಪ್ರಯತ್ನವನ್ನು ಮಾಡ್ತೇನೆ. ಇಡೀ ದೇಶದಲ್ಲಿ ಆಗಬೇಕಾಗಿರುವಂಥ ಬಹುದೊಡ್ಡ ಆಂದೋಲನ. ನಾನೇ ನಿಮ್ಮನ್ನು ಒಂದು ಪ್ರಶ್ನೆ ಕೇಳಬೇಕು. ಯಾವತ್ತು ಈ ರೈತರ ಸಮಸ್ಯೆಗಳಿಗೆ ಇನ್ನೂ ಹೋರಾಟನೇ ಮಾಡ್ತಾ ಇರಬೇಕು ಅಂತಂದರೆ ಏನು, ನಾವು ಜನಪ್ರತಿನಿಧಿಗಳಾಗಿ ನಮ್ಮ ಸರ್ಕಾರಗಳು ಏನು ಮಾಡಿದೆ ಜನರಿಗೆ?